नमस्कार विद्यार्थिगळे, कलिका चेतरिके कार्यक्रम 2022-23 विषय विज्ञान तरगति 9 कलिका हाळेगळ विवरणे मत्तु विश्लेषणे। ई विडियोद मूलक तावु कलिका हाळेयल्लि बरेदंत उत्तरद ओंदु विश्लेषणेयन्न पडेयबहुदु, जोतेगे स्वमौल्यमापन कूड माड्कोळ्ळबहुदागि। गुरुत्व कलिका फल 5 स्वतंत्र पतन गुरुत्व वेगोत्कर्ष हागू गुरुत्व बलगळिगे संबंध कल्पिसुवरु अंत इल्लि कोट्टिद्दारे। ಮೊದಲನೇ ಒಂದು ಚಟುವಟಿಕೆ, ಇಲ್ಲಿ ಚಿತ್ರದಲ್ಲಿ ತಾವು ಅದನ್ನ ನೋಡಬಹುದು, ಒಂದು ಚೆಂಡು ಇಲ್ಲಿ ಬೀಳ್ತಾ ಇರುವುದನ್ನ ಚಿತ್ರದಲ್ಲಿ ತೋರಿಸಿದ್ದಾರೆ, ಮತ್ತೆ ಇಲ್ಲಿ ಬೆಲೆಗಳನ್ನ ಕೊಟ್ಟಿದ್ದಾರೆ। ಇಲ್ಲಿ ಚಿತ್ರಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ರಶ್ನೆಯನ್ನ ಕೇಳಿದ್ದಾರೆ, ಸ್ವತಂತ್ರ ಪತನ ಎಂದರೇನು, ಚಿತ್ರ ನೋಡಿ ವಿವರಿಸು ಅಂತ ಕೊಟ್ಟಿದ್ದಾರೆ। ಮೊದಲಿಗೆ ಆ ಉತ್ತರವನ್ನ ತಿಳ್ಕೊಳ್ಳೋಣ। ಒಂದು ಕಾಯವು ಕೇವಲ ಭೂಗುರುತ್ವಾಕರ್ಷಣ ಬಲದಿಂದ ಭೂಮಿಯ ಕಡೆಗೆ ಸ್ವತಂತ್ರವಾಗಿ ಬೀಳುವುದನ್ನು ಸ್ವತಂತ್ರ ಪತನ ಎನ್ನುವರು। ಇಲ್ಲಿ ಭೂಗುರುತ್ವಾಕರ್ಷಣೆ ಬಲ ಮಾತ್ರ ಏನಾಗ್ತಾ ಇರ್ತದೆ, ಕೆಲಸ ಮಾಡ್ತಾ ಇರ್ತದೆ, ಬೇರೆ ಯಾವುದೇ ಬಲದ ಇಲ್ಲಿ ಪರಿಣಾಮ ಇರುವುದಿಲ್ಲ। ಇನ್ನು ಚಿತ್ರವನ್ನ ನೋಡಿದಾಗ ಚಿತ್ರದಲ್ಲಿ ಚೆಂಡು ಗುರುತ್ವಾಕರ್ಷಣ ಬಲಕ್ಕೆ ಒಳಪಟ್ಟು ಭೂಮಿಯತ್ತ ಸ್ವತಂತ್ರ ಪತನವಾಗುತ್ತಿದೆ। ಇಲ್ಲಿ ಚಲನೆಯ ದಿಕ್ಕಿನಲ್ಲಿ ಯಾವುದೇ ಬದಲಾವಣೆ ಇಲ್ಲ, ಚಲನೆಯ ದಿಕ್ಕನ್ನು ತಾವು ಇಲ್ಲಿ ನೋಡಬಹುದು, ಇಲ್ಲಿ ಯಾವುದೇ ರೀತಿ ಬದಲಾವಣೆ ಆಗ್ತಾ ಇಲ್ಲ ದಿಕ್ಕಿನಲ್ಲಿ, ಆದರೆ ವೇಗದ ಪರಿಮಾಣದಲ್ಲಿ ಬದಲಾವಣೆಯನ್ನ ನೋಡಬಹುದು। ಸೊ ವೇಗ ಇಲ್ಲಿ 0 ದಿಂದ 1, 4, 9, 16, 25 ಈ ರೀತಿ ಹೆಚ್ಚಾಗುತ್ತಿರುವುದನ್ನ, ಅಂದ್ರೆ ವೇಗದ ಪರಿಮಾಣದಲ್ಲಿ ಬದಲಾವಣೆ ಆಗ್ತಿರುವುದನ್ನ ತಾವಿಲ್ಲಿ ಗಮನಿಸಬಹುದು। ಪ್ರಶ್ನೆ ಕೊಟ್ಟಿದ್ದಾರೆ, ಇಲ್ಲಿ ಕಾಯಗಳು ಕೆಳಕ್ಕೆ ಬೀಳಲು ಕಾರಣವೇನು, ವಸ್ತುಗಳು ಕೆಳಕ್ಕೆ ಬೀಳಲು ನಾವು ಬಲ ಪ್ರಯೋಗಿಸಬೇಕೇ ಅಂತ ಕೇಳಿದ್ದಾರೆ। ಉತ್ತರ ಈ ರೀತಿ ಇದೆ, ಇಲ್ಲಿ ಕಾಯಗಳು ಕೆಳಕ್ಕೆ ಬೀಳಲು ಕಾರಣ ಭೂಮಿಯ ಗುರುತ್ವಾಕರ್ಷಣ ಬಲ, ಇಲ್ಲಿ ನಾವು ಬಲ ಪ್ರಯೋಗಿಸುವ ಅವಶ್ಯಕತೆ ಇಲ್ಲ। ಎರಡನೇ ಪ್ರಶ್ನೆ, ಈ ಕಾಯಗಳು ಮೇಲ್ಮುಖವಾಗಿ ಚಲಿಸುವ ಕಾಯಗಳಿಗಿಂತ ಹೆಚ್ಚು ವೇಗೋತ್ಕರ್ಷಿತವಾಗಿರುತ್ತದೆ ಏಕೆ, ಈ ವೇಗೋತ್ಕರ್ಷವನ್ನು ಏನೆಂದು ಕರೆಯುತ್ತಾರೆ ಅಂತ ಕೇಳಿದ್ದಾರೆ। ಉತ್ತರ, ಈ ಕಾಯಗಳು ಮೇಲ್ಮುಖವಾಗಿ ಚಲಿಸುವ ಕಾಯಗಳಿಗಿಂತ ಹೆಚ್ಚು ವೇಗೋತ್ಕರ್ಷಿತವಾಗಿರುತ್ತದೆ ಏಕೆಂದರೆ ಅದು ಬಲದ ಪ್ರಯೋಗಿಸುವ ದಿಕ್ಕಿನಲ್ಲಿ ಚಲಿಸುತ್ತಿರುತ್ತದೆ, ಅಂದ್ರೆ ಗುರುತ್ವಾಕರ್ಷಣೆಯ ಆಕರ್ಷಣ ದಿಕ್ಕಿನಲ್ಲಿ ಚಲನೆ ಆಗ್ತಾ ಇರ್ತದೆ, ಇದನ್ನ ಧನ ಗುರುತ್ವ ವೇಗೋತ್ಕರ್ಷ ಅಂತ ಕರೀತೇವೆ। ಗುರುತ್ವ ಕಲಿಕಾ ಫಲ 6, ಇಲ್ಲಿ ಒಂದು ಚಟುವಟಿಕೆಯನ್ನ ಕೊಟ್ಟಿದ್ದಾರೆ, ಸೂತ್ರ ಬಳಸಿ ಜೀನ ಬೆಲೆಯನ್ನ ಕಂಡುಹಿಡಿಬೇಕು। ಭೂಮಿಯ ರಾಶಿಯ ಬೆಲೆ ಕೊಟ್ಟಿದ್ದಾರೆ 6 × 10⁴ kg, ಭೂಮಿಯ ತ್ರಿಜ್ಯವನ್ನ ಕೊಟ್ಟಿದ್ದಾರೆ 6.4 × 10⁴ m, ಗುರುತ್ವ ಸ್ಥಿರಾಂಕವನ್ನ ಕೊಟ್ಟಿದ್ದಾರೆ 6.67 × 10⁻¹⁷ ನ್ಯೂಟನ್ ಮೀಟರ್² / kg² ಕೊಟ್ಟಿದ್ದಾರೆ। ಸೂತ್ರ ಬಳಸಿ ಜೀನ ಬೆಲೆಯನ್ನ ನಾವು ಕಂಡುಹಿಡಿಬೇಕು। ಮೊದಲಿಗೆ ನಾವು ಬೆಲೆಗಳನ್ನ ಬರ್ಕೊಳ್ಳೋಣ, ವಿಶ್ವವ್ಯಾಪಿ ಗುರುತ್ವ ಸ್ಥಿರಾಂಕದ ಬೆಲೆ, ಭೂಮಿಯ ರಾಶಿಯ ಬೆಲೆ, ಭೂಮಿಯ ತ್ರಿಜ್ಯದ ಬೆಲೆಯನ್ನ ಬರ್ಕೊಳ್ಬೇಕು। ನಂತರ ಇಲ್ಲಿ ಸೂತ್ರ ಯಾವ ರೀತಿ ಇದೆ, G=G, ಕ್ಯಾಪಿಟಲ್ ಜಿ ಅಂದ್ರೆ ವಿಶ್ವವ್ಯಾಪಿ ಗುರುತ್ವ ಸ್ಥಿರಾಂಕ, ಕ್ಯಾಪಿಟಲ್ M/R², ಇಲ್ಲಿ ಕ್ಯಾಪಿಟಲ್ ಎಂ ಅಂದ್ರೆ ಭೂಮಿಯ ರಾಶಿ, ಆರ್ ಅಂದ್ರೆ ಭೂಮಿಯ ತ್ರಿಜ್ಯ। ಬೆಲೆಗಳನ್ನ ತುಂಬಬೇಕು, ಮೊದಲಿಗೆ ಜೀನ ಬೆಲೆಯನ್ನ ತುಂಬಬೇಕು, ನಂತರ ಭೂಮಿಯ ರಾಶಿಯ ಬೆಲೆಗಳನ್ನ ತುಂಬಬೇಕು, ಅದನ್ನ R² ತ್ರಿಜ್ಯದ ಬೆಲೆಯ ವರ್ಗದಿಂದ ಭಾಗಿಸಬೇಕು। ಇಷ್ಟು ನಾವು ಸುಲಭಕರಣಗೊಳಿಸಿದಾಗ ಅಥವಾ ಸರಳೀಕರಣಗೊಳಿಸಿದಾಗ ನಮಗೆ 9.8 m/s² ಅನ್ನುವಂತ ಉತ್ತರ ಸಿಗುತ್ತೆ। ಆದ್ರಿಂದ ಭೂಮಿಯ ಗುರುತ್ವ ವೇಗೋತ್ಕರ್ಷದ ಬೆಲೆ G=9.8 m/s². ಗುರುತ್ವ ಕಲಿಕಾ ಫಲ 7, ರಾಶಿ ಮತ್ತು ತೂಕಗಳ ನಡುವಿನ ಸಂಬಂಧ। ಚಟುವಟಿಕೆಯನ್ನ ಕೊಟ್ಟಿದ್ದಾರೆ 7.1, ರಾಶಿ ಮತ್ತು ತೂಕಗಳ ನಡುವಿನ ಸಂಬಂಧದ ಪ್ರಯೋಗ, ಬೇಕಾಗುವ ವಸ್ತುಗಳು ಸ್ಪ್ರಿಂಗ್ ಬ್ಯಾಲೆನ್ಸ್, ಕಲ್ಲು, ಗಾಜಿನ ನೀರಿನ ತೊಟ್ಟಿ, ವಿಧಾನ ಏನ್ ಮಾಡಬೇಕು, ಚಿತ್ರದಲ್ಲಿ ತೋರಿಸಿರುವಂತೆ ಕಲ್ಲನ್ನು ಸ್ಪ್ರಿಂಗ್ ಬ್ಯಾಲೆನ್ಸ್ ಗೆ ನೇತು ಹಾಕಿ ಸೂಚಕದ ಅಳತೆ ನೋಡಿ, ಈಗ ಕಲ್ಲನ್ನು ಚಿತ್ರದಲ್ಲಿ ತೋರಿಸಿರುವಂತೆ ನೀರಿನಲ್ಲಿ ಮುಳುಗಿಸಿದಾಗ ಕಡಿಮೆ ಅಳತೆ ತೋರಿಸುತ್ತದೆ, ನೀರಿನ ಮಟ್ಟದಲ್ಲಿ ಏರಿಕೆಯಾಗಲು ಕಾರಣವೇನು ಅಂತ ಕೊಟ್ಟಿದ್ದಾರೆ। ಈ ರೀತಿ ಸ್ಪ್ರಿಂಗ್ ಬ್ಯಾಲೆನ್ಸ್ ಗೆ ಒಂದು ಕಲ್ಲನ್ನು ತೂಗು ಹಾಕಿ ಅದನ್ನ ನೀರಿನಲ್ಲಿ ಹಾಕಿದಾಗ ನೀರಿನ ಮಟ್ಟ ಹೆಚ್ಚಾಗುವುದನ್ನ ಕಾಣಬಹುದು, ನಂತರ ಇಲ್ಲಿ ಅಳತೆಯಲ್ಲೂ ಕೂಡ ಕಡಿಮೆ ಆಗುವುದನ್ನು ತಾವಿಲ್ಲಿ ಕಾಣಬಹುದು, ಅದಕ್ಕೆ ಕಾರಣ ಏನಂತ ಕೇಳಿದ್ದಾರೆ, ಕಲ್ಲು ತನ್ನ ಗಾತ್ರದಷ್ಟು ನೀರನ್ನು ಹೊರಹಾಕುವುದರಿಂದ ನೀರಿನ ಮಟ್ಟ ಏನಾಗ್ತದೆ ಹೆಚ್ಚಾಗತ್ತೆ, ಕಲ್ಲು ನೀರಿನೊಳಗಡೆ ಹೋದಾಗ ಅದರ ಗಾತ್ರದಷ್ಟು ನೀರು ಏನಾಗ್ತದೆ ಇಲ್ಲಿ
ಮೇಲ್ ಬರ್ತದೆ, ಹೆಚ್ಚಾಗ್ತದೆ. ಸ್ಪ್ರಿಂಗ್ ಬ್ಯಾಲೆನ್ಸ್ ನ ಅಳತೆ ಕಡಿಮೆ ಆಗಲಿಕ್ಕೆ ಕಾರಣ ನೀರಿನ ಮೇಲ್ಮುಖ ತಳ್ಳುವಿಕೆ. ನೀರು ಈ ಒಂದು ಕಲ್ಲನ್ನ ಮೇಲ್ಮುಖವಾಗಿ ತಳ್ಳುವುದರಿಂದ ಇಲ್ಲಿ ಬೆಲೆ ತಾವು ಕಡಿಮೆ ಆಗುವುದನ್ನ ಕಾಣಬಹುದು. ಚಿತ್ರದಲ್ಲಿ ಉದಾಹರಣೆ ನೋಡಿದಾಗ ಕಲ್ಲು ಸ್ಪ್ರಿಂಗ್ ಮೇಲೆ 0.67 ನ್ಯೂಟನ್ ಬಲ ಪ್ರಯೋಗಿಸುತ್ತದೆ, ನೀರಿನಲ್ಲಿ ಮುಳುಗಿಸಿದಾಗ ಕೇವಲ 0.40 ನ್ಯೂಟನ್ ಬಲ ಪ್ರಯೋಗಿಸುತ್ತದೆ. ಹಾಗಾದರೆ ಬಲದ ವ್ಯತ್ಯಾಸ ನಮಗೆ ಎಷ್ಟು ಸಿಗ್ತಾ ಇದೆ? ಇಲ್ಲಿ n=0.27 ನ್ಯೂಟನ್ ಸಿಗ್ತಾ ಇದೆ. ಇದು ಏನನ್ನು ಸೂಚಿಸುತ್ತದೆ ಅಂತ ಕೇಳಿದ್ದಾರೆ. ಇದಕ್ಕೆ ಉತ್ತರ 0.2 ನ್ಯೂಟನ್, ಇದು ಪಲ್ಲಟಗೊಂಡ ದ್ರವದ ತೂಕವನ್ನ ನಿರ್ದೇಶಿಸುತ್ತದೆ ಅಥವಾ ಸೂಚಿಸುತ್ತದೆ. ಇಷ್ಟು ಈ ಒಂದು ಕಲಿಕಾಫಲದ ಪ್ರಶ್ನೆಗಳಿಗೆ ಉತ್ತರಗಳು. ತಮಗೆ ಅರ್ಥ ಆಗಿದೆ ಅಂತ ತಿಳ್ಕೊಳ್ತೇನೆ. ಯಾವುದೇ ರೀತಿ ಡೌಟ್ಗಳು ಇದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ, ಮತ್ತೆ ಉಳಿದ ಎಲ್ಲ ವಿಡಿಯೋಗಳ ಲಿಂಕ್ ತಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಸಿಗುತ್ತೆ. ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ರಿ, ಇಷ್ಟ ಆದ್ರೆ ಲೈಕ್ ಮಾಡಿ, ಮತ್ತೆ ಗೆಳೆಯರೊಂದಿಗೆ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು.